ಸಕ್ಸಸ್ ಲೈಫ್ ಸೀಕ್ರೆಟ್. ಯಾರಾದರೂ ನಿಮಗೆ ಸರಿ ಇಲ್ಲ ಎಂದಾದರೆ ಅವರು ನಿಮ್ಮ ಜೀವನದಿಂದ ಹೋಗುವವರೆಗೆ ನೀವು ಗಟ್ಟಿಯಾಗುವವರೆಗೂ ನಿರಂತರವಾಗಿ ನೋವನ್ನು ಅನುಭವಿಸುತ್ತೀರಾ? ತುಂಬ ಬುದ್ಧಿವಂತ ಜನರು ಬೇರೆಯವರ ಯಾವ ಅನಿಸಿಕೆಗಳಿಗೂ ಬೆಲೆ ಕೊಡುವುದಿಲ್ಲ. ಅವರು ತಮ್ಮ ಸ್ವಯಂ ಪ್ರಜ್ಞೆಯಿಂದ ತಮ್ಮ ಏಕಾಂಗಿತನವನ್ನು ಖುಷಿಯಿಂದ ಅನುಭವಿಸುತ್ತಾರೆ. ತುಂಬ ಮಾತನಾಡುವ ಹುಡುಗಿ ಮತ್ತು ಮೌನವಾಗಿರುವ ಹುಡುಗ, ಇವರ ಜೋಡಿ ತುಂಬ ಬೆಸ್ಟ್ ಜೋಡಿ ಆಗಿರುತ್ತದೆ. ಸೈಕಾಲಜಿ ಹೇಳುತ್ತದೆ, ನಿಮ್ಮ ಮನಸ್ಥಿತಿ ಸರಿ ಇಲ್ಲದಿರುವಾಗ ಒತ್ತಾಯಪೂರ್ವಕವಾಗಿ ನಿಮ್ಮನ್ನು ನೀವು ನಗಿಸುತ್ತಿದ್ದರೆ ಸಂತೋಷದ ಅನುಭೂತಿಯಾಗುತ್ತದೆ. ಬಹುಶಃ ಹೊರಗಿನವರು ಯಾರೋ ನಿಮ್ಮನ್ನು ಜಗತ್ತಿನ ಅತ್ಯಂತ ಅದ್ಭುತ ವ್ಯಕ್ತಿ ಅಂದುಕೊಂಡಿರುತ್ತಾರೆ, ಅದು ನಿಮಗೆ ಗೊತ್ತೇ ಇರುವುದಿಲ್ಲ. ಒಂದು ಸಂಬಂಧ ಎಂದರೆ ಇಬ್ಬರು ಜೊತೆಯಾಗಿ ನಡೆಯುವುದು, ಒಬ್ಬರಿಗೊಬ್ಬರು ಬೆಂಬಲವಾಗಿರುವುದು, ನಂಬಿಕೆ ಇಡುವುದು, ಒಬ್ಬರ ಬೆಳವಣಿಗೆಗೆ ಸಹಾಯ ಮಾಡುವುದು, ಅವರ ಜೀವನದಲ್ಲಿ ಶಾಂತತೆ ತರುವುದು, ತೊಂದರೆ ಮಾಡದೇ ಇರುವುದು. ಬದುಕು ತುಂಬ ಸುಂದರವಾಗಿದೆ. ಒಂದು ದಿನ, ಒಂದು ತಾಸು, ಒಂದು ಗಳಿಗೆ ನಿಮ್ಮ ಜೀವನದಲ್ಲಿ ಮತ್ತೆ ಹಿಂತಿರುಗಿ ಬರಲು ಸಾಧ್ಯವಿಲ್ಲ. ಅದಕ್ಕಾಗಿ ಜಗಳ, ಕೋಪ, ದ್ವೇಷವನ್ನೆಲ್ಲ ಮರೆತು ಎಲ್ಲರೊಂದಿಗೆ ಪ್ರೀತಿಯಿಂದ ಮಾತನಾಡಿ. ಕಷ್ಟದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಮಯ ಬಂದಾಗ ನಾಣ್ಯವನ್ನು ಹಾರಿಸಿ ನೋಡಿ. ನಿರ್ಣಯ ತೆಗೆದುಕೊಳ್ಳಲು ಅಲ್ಲ, ಆಗ ನಿಮಗೆ ಅರ್ಥವಾಗುತ್ತದೆ ನಿಜವಾಗಿಯೂ ನಿಮ್ಮ ನಿರ್ಧಾರ ಏನು ಎಂಬುದು ಗಾಳಿಯಲ್ಲಿದೆ ಎಂದು. ಒಳ್ಳೆಯ ಮನುಷ್ಯರಾಗಿ ಆದರೆ ಪ್ರತಿ ಬಾರಿ ಸಾಬೀತುಪಡಿಸಲು ಸಮಯ ಹಾಳು ಮಾಡಬೇಡಿ. ಸುಂದರವಾದ ಮುಖಗಳಿಗಿಂತ ಸುಂದರವಾದ ಮನಸ್ಸುಗಳನ್ನು ಹುಡುಕಿ. ಸುಂದರವಾದ ಮುಖಗಳು ಯಾವಾಗಲೂ ಒಳ್ಳೆಯದಾಗಿರುವುದಿಲ್ಲ, ಆದರೆ ಸುಂದರವಾದ ಮನಸ್ಸುಗಳು ಯಾವಾಗಲೂ ಒಳ್ಳೆಯವರಾಗೇ ಇರುತ್ತವೆ. ಯಾರಾದರೂ ನಿಮ್ಮಿಂದ ಏನನ್ನಾದರೂ ಅಪೇಕ್ಷಿಸುತ್ತಿದ್ದಾರೆ ಎಂದರೆ ಅದು ಅವರ ಅಸಹಾಯಕತೆ, ನಿಮ್ಮನ್ನು ಹಂಚಿಕೊಂಡಿರುವ ರೀತಿ ಮತ್ತು ನಿಮ್ಮ ಮೇಲೆ ಇಟ್ಟಿರುವ ವಿಶ್ವಾಸವಾಗಿರುತ್ತವೆ. ಯಾರಾದರೂ ಬಂದು ನಿಮ್ಮೊಂದಿಗೆ ನಾನಿದ್ದೀನಿ ಎಂದು ಹೇಳಿದಾಗ ಅಲ್ಲಿಗೆ ನಮ್ಮ ಅರ್ಧ ಕಷ್ಟಗಳು ಮುಗಿದು ಹೋಗಿಬಿಡುತ್ತವೆ. ಎಲ್ಲವೂ ನಿಮಗೆ ತೊಂದರೆ ಕೊಡುತ್ತವೆ ಎಂದರೆ ಎಷ್ಟೇ ನೋವಾದರೂ ಕೂಡ ಅದೇ ವ್ಯಕ್ತಿಯನ್ನು ಪದೇ ಪದೇ ನೀವು ಇಷ್ಟಪಡುತ್ತೀರಿ ಎಂದರೆ, ಅವರನ್ನು ಬಯಸುತ್ತಿದ್ದೀರಿ ಎಂದರೆ ಅದು ಪ್ರೀತಿ ಅಲ್ಲದೆ ಇನ್ನೇನು? ಬರೀ ಉಸಿರಾಡುವುದೊಂದೇ ಜೀವನ ಎನಿಸಿಕೊಳ್ಳುವುದಿಲ್ಲ. ಈ ಕಣ್ಣಿನಲ್ಲಿ ಕನಸು ಮತ್ತು ಹೃದಯದಲ್ಲಿ ನಂಬಿಕೆ ಅವಶ್ಯಕತೆ ಇದೆ. ಕಠಿಣವಾದ ಕ್ಷಣಗಳಲ್ಲಿ ಆರೋಗ್ಯದ ಕಡೆ ಗಮನ ನೀಡಬೇಕಾದದ್ದು ಕೂಡ ಮುಖ್ಯ. ಎಲ್ಲವೂ ಹೊರಟು ಹೋಯ್ತಲ್ಲ ಎಂಬ ನಿರಾಸಕ್ತಿಯಲ್ಲಿ ಇರಬಾರದು. ಸರಿಯಾಗಿ ಊಟ ಮಾಡದೆ, ನಿದ್ರೆ ಮಾಡದೆ ಯಾವುದಾದರೂ ದುಷ್ಟ ಚಟಗಳನ್ನು ಅಭ್ಯಾಸ ಮಾಡಿಕೊಂಡರೆ ಹೊರಬರಲು ಸಾಧ್ಯವೇ ಇಲ್ಲದಂಥ ಕಷ್ಟಕ್ಕೀಡಾಗಬಹುದು.